ಆಕ್ಚುಲಿ ಬಿಜೆಪಿ ಅವರು ಜೆ ಡಿ ಎಸ್ ನವರು ಆರೋಪನೆ ಮಾಡ್ತಾ ಇದ್ರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಬಿಕಾಸ್ ಈ ಗ್ಯಾರಂಟಿಗಳೆಲ್ಲವೂ ಕೂಡ ಲೋಕಸಭೆ ಎಲೆಕ್ಷನ್ ವರ್ಗೂ ಅಷ್ಟೇ ಅಂತ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಏನಾದ್ರು ಕಾಂಗ್ರೆಸ್ ಗೌರ್ಮೆಂಟ್ ಮಾಡ್ತಾ ಇದೆಯಾ ಅನ್ನುವಂತ ಅನುಮಾನ ಆತಂಕ ನಿಮಗೆ ಕಾಡ್ತಾ ಇರ್ಬೋದು. ಆ ರೀತಿಯಾಗಲ್ಲ, ಬಟ್ ಪರಿಶೀಲನೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಈ ಒಂದು ವಿಚಾರದಲ್ಲಿ ತುಂಬಾ ಜನ ಬೋಗಸ್ ಖಾತೆಗಳನ್ನ ಮಾಡಿಕೊಂಡು ಗ್ಯಾರಂಟಿಗಳನ್ನ ಪಡ್ಕೊಳ್ತಾ ಇದ್ದಾರೆ, ಅದರ ಫಲಾನುಭವಿಗಳಾಗಿದ್ದಾರೆ. ಅದಕ್ಕೆ ಕಡಿವಾಣವನ್ನು ಹಾಕುವಂತ ನಿಟ್ಟಿನಲ್ಲಿ ಮುಂದಾಗ್ತಾ ಇರುವಂತದ್ದು ಕಾಂಗ್ರೆಸ್ ಗೌರ್ಮೆಂಟ್. ಲೋಕಸಭೆ ಚುನಾವಣೆ ಮುಗಿತು, ಈಗ ಕತ್ತರಿನಾ ಅನ್ನುವಂತ ಪ್ರಶ್ನೆ. ಈಗ ಬಿಕಾಸ್ ಒಂದು ವರ್ಷದಿಂದ ಸೈಲೆಂಟ್ ಆಗಿದ್ರು, ಆ ವಿಚಾರದ ಬಗ್ಗೆ ತಲೆನೂ ಕೆಡ್ಸ್ಕೊಂಡಿರಲಿಲ್ಲ. ಸರ್ಕಾರದ ಮಹತ್ವದ ಯೋಜನೆಗೆ ಈಗ ಪ್ರಮುಖವಾಗಿ ಅದರಲ್ಲಾಗಿರುವಂತ ನ್ಯೂನ್ಯತೆಗಳಿದೆಯಲ್ಲ, ಅದನ್ನ ಸರಿಪಡಿಸುವಂತ ಕೆಲಸವನ್ನ ಈಗ ಸರ್ಕಾರ ಮಾಡ್ಲಿಕ್ಕೆ ಮುಂದಾಗ್ತಾ ಇದೆ. ಸ್ಪೆಷಲಿ ಗೃಹಲಕ್ಷ್ಮಿ ಯೋಜನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಗೃಹಲಕ್ಷ್ಮಿ ಯೋಜನೆಗೆ ಏನಾದರೂ ಯಾರೆಲ್ಲ ಬೋಗಸ್ ಖಾತೆಗಳನ್ನ ಮಾಡ್ಕೊಂಡಿದ್ದಾರೆ ಅವರಿಗೆ ಕತ್ರಿ ಹಾಕಿದ್ರೆ ಆಲ್ಮೋಸ್ಟ್ ಅನ್ನಭಾಗ್ಯ ವಿಚಾರನು ಕೂಡ ಕತ್ರಿ ಬಿದ್ದಂತಾಗುತ್ತೆ. ಎರಡೆರಡು ಯೋಜನೆಗಳಿಗೆ ಇಲ್ಲಿ ಹೊಡೆತ ಬೀಳುವಂಥದ್ದು. ಬೋಗಸ್ ದಾಖಲೆ ನೀಡಿದ್ದಂಥವರಿಗೆ ಕಾದಿದೆ ಸಂಕಷ್ಟ ಅಂತ ಹೇಳಲಾಗ್ತಾ ಇದೆ. ನಿಜವಾದ ಫಲಾನುಭವಿಗಳಿಗಷ್ಟೇ ಇನ್ಮೇಲೆ ಫಲ ಅಂತ ಹೇಳಲಾಗ್ತಾ ಇರುವಂಥದ್ದು. ಆಕ್ಚುಲಿ ಇದನ್ನ ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರುವಂತ ಸಂದರ್ಭದಲ್ಲೇ ಸರ್ಕಾರ ನೀಟಾಗಿ ಪ್ಲಾನ್ ಮಾಡಿಬಿಟ್ಟು ಮಾಡಬೇಕಾಗಿತ್ತು. ಬಿಕಾಸ್ ಬೇಕಾಬಿಟ್ಟಿಯಾಗಿ ಗ್ಯಾರಂಟಿಗಳನ್ನ ಅಂದ್ರೆ ಎಲ್ರಿಗೂ ಅಂತ ಕೊಡುವಂತ ನಿಟ್ಟಿನಲ್ಲಿ ಇಲ್ಲಿ ಸಾಕಷ್ಟು ನ್ಯೂನತೆಗಳು ಕಂಡು ಬಂದಿರುವಂಥದ್ದು. ಯಾಕೆಂದ್ರೆ ಎಲ್ಲರೂ ಕೂಡ BPL ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಯಾರಿಗೆ ತಲುಪಬೇಕಾಗಿತ್ತು ಈ ಗ್ಯಾರಂಟಿ ಅಂತವ್ರಿಗೆ ತಲುಪ್ತಾ ಇಲ್ಲ, ಬೇರೆಯವರೇ ಇದರ ಫಲಾನುಭವಿಗಳು ಆಗ್ತಾ ಇದ್ದಾರೆ ಅನ್ನುವಂತ ಆರೋಪಗಳು ಕೂಡ ಇದೆ. ಗ್ಯಾರಂಟಿಗಳ ಬಗ್ಗೆ ಕೈ ಶಾಸಕರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಶಾಸಕರ ಸಲಹೆಗಳಿಗೆ ಈಗ ಸರ್ಕಾರ ಮನ್ನಣೆಯನ್ನ ನೀಡುತ್ತಾ ಅನ್ನುವಂಥದ್ದನ್ನ ಕಾದು ನೋಡ್ಬೇಕು. ಬಿಕಾಸ್ ಲೋಕಸಭೆ ಎಲೆಕ್ಷನ್ ಅಲ್ಲಿ 14ಕ್ಕೂ ಹೆಚ್ಚಿನ ಸ್ಥಾನಗಳನ್ನ ಗೆಲ್ತೀವಿ ಅನ್ನುವಂಥ ನಿರೀಕ್ಷೆ ಇತ್ತು. ಹಿನ್ನಡೆ ಆಗಿರುವಂಥ ಹಿನ್ನೆಲೆಯಲ್ಲಿ ಗ್ಯಾರಂಟಿಗಳಿಗೆ ಕೆಲವರು ಏನು ಬೇಕಾಬಿಟ್ಟಿಯಾಗಿ ಪಡ್ಕೊಳ್ತಾ ಇದ್ದಾರೆ, ಅದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಮುಂದಾಗ್ತಾ ಇದೆ ಸರ್ಕಾರ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್. ನಮ್ಮ ಜೊತೆ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದಾರೆ ಚಿದಾನ್ ಪಟೇಲ್. ಈ ರೀತಿಯಾದಂತ ವಿಚಾರಗಳು ಆಕ್ಚುಲಿ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಜಾರಿಪಡಿಸುವಂತ ಸಂದರ್ಭದಲ್ಲೇ ಸಾಕಷ್ಟು ಜನ ಧ್ವನಿ ಎತ್ತಿದ್ರು, ಸುಮ್ಮನೆ ಬೇಕಾಬಿಟ್ಟಿಯಾಗಿ ಎಲ್ರಿಗೂ ಕೊಡೋದು ಬೇಡ, ಅದನ್ನ ನೋಡ್ಕೊಂಡು ಕೊಡಿ, ಇಲ್ಲ ಅಂದ್ರೆ ಸರ್ಕಾರದ ಬೊಕ್ಕಸಕ್ಕೆ ದೊಡ್ಡ ಮಟ್ಟದಲ್ಲಿ ಹೊರೆ ಆಗುತ್ತೆ ಅಂತ ಈಗ ಅಟ್ ಲೀಸ್ಟ್ ಆ ಕಡೆ ತಿರುಗಿ ನೋಡ್ತಾ ಇದ್ದಾರೆ. ಯಾವಾಗಿಂದ ಸಾರ್ಟ್ ಔಟ್ ಮಾಡುವಂತ ಕೆಲಸ ಶುರುವಾಗುತ್ತೆ ಅಂತ. ರಾಜ್ ಆರ್ನಳ್ಳಿ, ಒಟ್ಟಾರೆ 4 ಕೋಟಿ 30 ಲಕ್ಷದಷ್ಟು ಫಲಾನುಭವಿಗಳು ಇರ್ತಕ್ಕಂಥದ್ದು ಗ್ಯಾರಂಟಿ ಯೋಜನೆ. ದೇಶದ ಅತ್ಯಂತ ಜನಪ್ರಿಯ ಯೋಜನೆ ಇರ್ತಕ್ಕಂಥದ್ದು, ಮಧ್ಯವರ್ತಿಗಳ ಆವಳಿಲ್ಲದೆ ನೇರವಾಗಿ ಫಲಾನುಭವಿಗಳಿಗೆ ತಲುಪುತ್ತಿರುವುದರಿಂದ ಬಹುತೇಕ ಇದು ಸಕ್ಸಸ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ಶಕ್ತಿ ಯೋಜನೆ 100% ಸಕ್ಸಸ್ ಆಗಿರ್ತಕ್ಕಂಥದ್ದು, ಉಳಿದ ಯೋಜನೆಗಳು ಕೂಡ 80%ರಷ್ಟು ಕೂಡ ಸಕ್ಸಸ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಒಂದು ಕಡೆ ಲೋಕಸಭೆ ಚುನಾವಣೆಯಲ್ಲಿ ಇದು ಮಹಿಳಾ ಮತದಾರರನ್ನ ಕೇಂದ್ರೀಕೃತವಾಗಿ ಕೊಡ್ತಿರ್ತಕ್ಕಂಥ ಗ್ಯಾರಂಟಿ ಯೋಜನೆ ಆಗಿರ್ತಕ್ಕಂಥ, ಹಾಗಾಗಿ ಮಹಿಳಾ ಮತದಾರರು ರಾಜ್ಯದಲ್ಲಿ 10%ರಷ್ಟಿರ್ತಕ್ಕಂಥ ಮಹಿಳಾ ಮತದಾರರು ಕಾಂಗ್ರೆಸ್ನ ಕೈ ಇಟ್ಟಿದ್ದಾರೆ. ಆ ಮುಖಾಂತರ ಲೋಕಸಭೆ ಚುನಾವಣೆಯಲ್ಲಿ 18ರಿಂದ 20 ಸ್ಥಾನಗಳನ್ನ ಗೆಲ್ಬೋದು ಅಂತೇಳಿ ಲೆಕ್ಕಾಚಾರದಲ್ಲಿ ಇದ್ರು. ಎಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಹಿಳೆ ಮತದಾರರು ನಮ್ಮ ಋಣವನ್ನು ತೀರಿಸ್ತಾರೆ, ಮತಗಳವಾಗಿ ಪರಿವರ್ತನೆ ಆಗುತ್ತೆ ಅಂತೇಳಿ ಸ್ವತಃ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ನಂಬಿದ್ರು. ಆದರೆ ಅವರ ಎಲ್ಲ ನಂಬಿಕೆಗಳು ಹುಸಿಯಾಗಿರುವಂಥದ್ದು ಭ್ರಮ ನಿದರ್ಶನ ಆಗಿರುವಂಥದ್ದು. ಹಾಗಾಗಿ ಎಲ್ಲೊಂದು ಕಡೆ ಅನೇಕ ಶಾಸಕರುಗಳು ಸಚಿವರುಗಳು ಕೂಡ ಎಲ್ಲೊಂದು ಕಡೆ ಇಷ್ಟೆಲ್ಲ ಮಾಡಿ ಗ್ಯಾರಂಟಿಯನ್ನು ಕೊಟ್ಟು ನಮ್ಮ ಕೈ ಹಿಡಿಯಲಿಲ್ಲ ಮತ್ತು ಭಾರತೀಯ ಜನತಾ ಪಕ್ಷದ ಕೈ ಹಿಡಿದ್ರು, ಹಾಗಾಗಿ ಈ ಗ್ಯಾರಂಟಿಯೇ ಬೇಡ ಅಂತೇಳಿ ಬಹಳಷ್ಟು ಶಾಸಕರು ಮತ್ತು ನಾಯಕರ ವಾದವು ಕೂಡ ಆಗಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದಂಥವರು ಮತ್ತು ಉಳ್ಳವರು ಹಾಗೂ ಅನೇಕ ಬೋಗಸ್ ದಾಖಲೆಗಳನ್ನು ಕೊಟ್ಟು ಗ್ಯಾರಂಟಿಯನ್ನು ಪಡಿತಿದ್ದಾರೆ. ಹಾಗಾಗಿ ಗ್ಯಾರಂಟಿಗೆ ಕತ್ತರಿ ಹಾಕಬೇಕಂತೇಳಿ ಒತ್ತಾಯ ಮತ್ತು ಒತ್ತಡವನ್ನು ಆಗ್ತಿರುವಂಥದ್ದು. ಸರ್ಕಾರ ಕೂಡ ಗ್ಯಾರಂಟಿಯಿಂದ ವರ್ಷಕ್ಕೆ ಸುಮಾರು 55,000 ಕೋಟಿಯಿಂದ 60,000 ಕೋಟಿವರೆಗೂ ಕೂಡ ಹೊರೆಯಾಗಿರ್ತಕ್ಕಂಥದ್ದು. ಇದು ರಾಜ್ಯದ ಅಭಿವೃದ್ಧಿ ಕೆಲಸಗಳಿಗೆ ತೊಡಕಾಗ್ತಿರ್ತಕ್ಕಂಥ, ಅಭಿವೃದ್ಧಿಗಳಿಗೆ ಹಣ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಹಾಗಾಗಿ ಶಾಸಕರು ಕೂಡ ಮುಖ್ಯಮಂತ್ರಿಗಳ ಮೇಲೆ ಆಕ್ರೋಶವನ್ನು ಹೊರಹಾಕಿರುವಂಥದ್ದು. ಈ ಎಲ್ಲ ಕಾರಣಕ್ಕಾಗಿ ಗ್ಯಾರಂಟಿಗೆ ಕತ್ತರಿ ಹಾಕಲಿಕ್ಕೆ ತೀರ್ಮಾನ ಮಾಡಿರುವಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 15%ರಷ್ಟು ಗ್ಯಾರಂಟಿಗೆ ಕತ್ತರಿ ಹಾಕಲು ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಬೋಗಸ್ ದಾಖಲೆಗಳನ್ನು ಕೊಟ್ಟಿರ್ತಕ್ಕಂಥವರು, ಮತ್ತಷ್ಟು ನಕಲಿ ದಾಖಲೆಗಳನ್ನು ಕೊಟ್ಟಿರ್ತಕ್ಕಂಥವರು ಮತ್ತು ಒಂದಷ್ಟು ಉಳ್ಳವರು ಬೇರೆ ಬೇರೆ ಮಾನದಂಡಗಳನ್ನು ಪಾಲಿಸದೇ ಇರತಕ್ಕಂಥವ್ರಿಗೆ ಕತ್ತರಿ ಹಾಕಲಿಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಹಾಗಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಇಂಧನ ಇಲಾಖೆ ಸೇರಿದಂತೆ ಅನೇಕ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿರುವಂಥ ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈ ಗ್ಯಾರಂಟಿಯಲ್ಲಿ ಪ್ರಮುಖ ಯೋಜನೆ ಆಗಿರ್ತಕ್ಕಂಥ ಮಹಿಳೆಯರ ಮನಮುಟ್ಟಿದಂಥ ಯೋಜನೆ ಆಗಿರ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆಗೆ ಬಹುತೇಕ ಕತ್ತರಿ ಹಾಕುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಯಾಕಂತೇಳಿದ್ರೆ ಇದು ವರ್ಷಕ್ಕೆ ಸುಮಾರು 22ರಿಂದ 24 ಸಾವಿರ
ಕೋಟಿ ರೂಪಾಯಿಯಷ್ಟು ಸರ್ಕಾರಕ್ಕೆ ಹೊರೆ ಆಗ್ತಿರುವಂಥದ್ದು. ಹಾಗಾಗಿ ಪೃಥ್ವಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಶೇಕಡ 60% ಮಹಿಳೆಯರಿಗೆ ಅಂದರೆ ಫಲಾನುಭವಿಗಳಿಗೆ ಕಳೆದ 2 ತಿಂಗಳಿಂದಲೂ ಕೂಡ ಸರ್ಕಾರ ಅವರ ಖಾತೆಗೆ ಹಣವನ್ನು ಹಾಕಿಲ್ಲ, ಬದಲಾಗಿ ಶೇಕಡ 40% ಮಾತ್ರ ಹಣವನ್ನು ಹಾಕಿರ್ತಕ್ಕಂಥ ಆ ಮುಖಾಂತರ ಉಳಿದಂಥ ಶೇಕಡ 60% ಫಲಾನುಭವಿಗಳ ಅವರ ಏನು ದಾಖಲೆಗಳನ್ನು ಪರಿಶೀಲನೆಗೆ ಸರ್ಕಾರ ಮುಂದಾಗಿರುವಂಥ ಆ ಮುಖಾಂತರ ಇದರಲ್ಲಿ ಬಹುತೇಕ ಕಡಿತ ಮಾಡಲಿಕ್ಕೆ ತೀರ್ಮಾನವನ್ನು ಮಾಡಿರುವಂಥದ್ದು. ಒಟ್ಟಾರೆ ಗ್ಯಾರಂಟಿ ಮತಗಳಾಗಿ ಪರಿವರ್ತನೆ ಆಗುತ್ತೆ ಅಂತೇಳಿ ನಂಬಿದ್ದಂಥ ಕಾಂಗ್ರೆಸ್ಗೆ ಭ್ರಮ ನಿರಸನ ಆಗಿರುವಂಥದ್ದು. ಹಾಗಾಗಿ ಈ ಭ್ರಮ ನಿರಸನವನ್ನು ಮುಖಾಂತರ ಇದೀಗ ಗ್ಯಾರಂಟಿಗೆ ಶೇಕಡ 15% ಕಡಿತ ಮತ್ತು ಕತ್ತರಿ ಹಾಕಲು ಸರ್ಕಾರ ತೀರ್ಮಾನ ಮಾಡಿರುವುದು ಪೃಥ್ವಿ. ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360° ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.